ರಸ್ತೆ ಮಧ್ಯೆಯೇ ವಿದ್ಯುತ್ ಕಂಬ ತೆರವಿಗೆ ಆಗ್ರಹ. ಸರ್ವಿಸ್ ರಸ್ತೆಯನ್ನ ಅರ್ಧಕ್ಕೆ ಕೈಬಿಟ್ಟಿರುವ ಅಧಿಕಾರಿಗಳು. ಶಿರಾದಿಂದ ತುಮಕೂರು ಕಡೆಗೆ ಸಾಗುವ ಸರ್ವಿಸ್ ರಸ್ತೆ ಅವ್ಯವಸ್ಥೆಯ ಅಗಾರವಾಗಿದೆ. ಒಂದ್ ಕಡೆ ಸರ್ವಿಸ್ ರಸ್ತೆ ಅರ್ಧಕ್ಕೆ ಬಿಟ್ಟಿದ್ರೆ ಮತ್ತೊಂದು ಕಡೆ ಸರ್ವಿಸ್ ರಸ್ತೆ ಎಲ್ಲಿ ಅಂತ ಹುಡುಕುವಂತಹ ಸ್ಥಿತಿ ಇದೆ. ಅದು ಯಾಕಂದ್ರೆ ಅಧಿಕಾರಿಗಳ ಎಡವಟ್ಟಿನಿಂದಾಗಿ ರಸ್ತೆ ಮಧ್ಯೆಯೇ ವಿದ್ಯುತ್ ಕಂಬ ಹಾಕಲಾಗಿದ್ದು ಸಂಚಾರಕ್ಕೆ ಅಡಚಣೆ ಆಗಿದೆ. ಹೌದು, ಶಿರಾ ಮೂಲಕ ತುಮಕೂರಿನ ಕಡೆಗೆ ಹೋಗುವ ಗೊಮ್ಮನಹಳ್ಳಿ ಮತ್ತು ಜುಂಜರಾಮನಹಳ್ಳಿ ಎಲೆಯೂರು ಸಂಪರ್ಕ ಕಲ್ಪಿಸುವ ರಸ್ತೆ ಜೊತೆಗೆ ಸರ್ವಿಸ್ ರಸ್ತೆ ಹೊಂದಿಕೊಂಡಿದೆ. ಆದರೆ ಈ ಸರ್ವಿಸ್ ರಸ್ತೆಯ ಮಧ್ಯೆ ಇರೋ 3 ವಿದ್ಯುತ್ ಕಂಬಗಳನ್ನು ಸ್ಥಳಾಂತರ ಮಾಡದೆ ರಸ್ತೆ ಕಾಮಗಾರಿ ಮಾಡಲಾಗಿದೆ. ಈ ರಸ್ತೆಯಲ್ಲೇನಾದರೂ ಗೊತ್ತಿಲ್ಲದೆ ವಾಹನವನ್ನ ಚಲಾಯಿಸಿಕೊಂಡು ಬಂದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿಯಾಗಿದೆ. ಅಲ್ಲದೆ ವಿದ್ಯುತ್ ಕಂಬದ ಮೇಲೆ ಯಾವುದೇ ಸೂಚನಾ ಫಲಕಗಳಾಗಲಿ ಹಾಕಿರುವುದಿಲ್ಲ. ಈ ಬಗ್ಗೆ ಸಾರ್ವಜನಿಕರು ಹಲವು ಬಾರಿ ದೂರು ನೀಡಿದ್ರೂ ಕೂಡ ಇಲಾಖೆ ಅಧಿಕಾರಿಗಳು ಕಿವುಡರಂತೆ ವರ್ತಿಸುತ್ತಿದ್ದಾರೆ. ಇದರಿಂದ ವಾಹನ ಸವಾರರಿಗೆ ಅಪಾಯ ತಂದೊಡ್ಡಿದೆ. ಇದು ಬೈಪಾಸ್ ಅಂತ ಮಾಡಿದ್ದಾರೆ, ಹೈವೇ ಎನ್ಎಚ್ ಹೈವೇನ. ಏನ್ ಮಾಡಿದ್ರು ಸವಲತ್ತಂತೂ ಯಾರಿಗೂ ಇಲ್ಲ. ಟೋಲ್ ಆಗಿ ವಸೂಲ್ ಮಾಡೋದು ಒಂದು ಕಾರ್ಯಕ್ರಮ ಒಂದು ಚೆನ್ನಾಗಿದೆ ಇವ್ರಿಗೆ ಅಷ್ಟೇ. ಇಲ್ಲಿ ಸರ್ವಿಸ್ ರೋಡ್ ಅಂತ ಕೊಟ್ಟಿದ್ದಾರೆ, ಕೊಟ್ಟು ಇಲ್ಲಿ ಸಿರಾ ಟೌನ್ಗೆ ಎಂಟ್ರಿ ಆಗುತ್ತೆ ಈ ಬಿಡ್ಜಡಗ ಸಿರಾ. ಏನು ಅಕಸ್ಮಾತ್ ನೈಟು ನಿದ್ದಗಂಡಲ್ಲಿ ಎಲ್ಲ ಬಂದರೆ ಇಲ್ಲಿ ಕರೆಂಟ್ ಕಂಬ ಇದೆ, ಮಣ್ಣು ಹಾಕಿದ್ದಾರೆ, ದಿಂಡೆ ಹಾಕಿದ್ದಾರೆ, ಯಾರನ್ನ ಹೊಡ್ಕೊಂಡ್ರು ಕೇಳೋರಿಲ್ಲ ಹೇಳೋರಿಲ್ಲ. ಇದಂತೂ ಹೈವೇ ಸುಮ್ಮನೆ ವಸೂಲಾತಿ ಕಾರ್ಯಕ್ರಮ ಸರ್ವಿಸ್ ರೋಡ್ ಅಂತ ಮೊದಲೇ ಇಲ್ಲ ಇಲ್ಲಿ. ಆ ಸರ್ವಿಸ್ ರೋಡ್ ನೋಡಿದರೆ ಇಲ್ಲಿ ಬರ್ರಿ ತೋರಿಸ್ತೀರಿ. ಈ MLA ತಗಲಿದ್ದ ಸರ್ವಿಸ್ ರೋಡು ಸಿರಾ ತಾಲೂಕು ಆಫೀಸ್ ತನಕನೂ ಟಾರ್ ಹಾಕಬೇಕು. ಇವರು ವಸೂಲಾತಿ ಕಾರ್ಯಕ್ರಮ ಬರೀ ಸುಂಕ ವಸೂಲು ಮಾಡ್ತಾರೆ ಬಿಟ್ಟರೆ ಜನಗಳ ಹತ್ರ, ಬಸ್ಗಳ ಹತ್ರ, ಕಾರ್ಗಳು, ಈ ಲಾರಿ ಹತ್ರಗೆ ಒಟ್ಟು ಡಬಲ್ ವಸೂಲು ಮಾಡ್ತಾರೆ IRBನವರು. ಒಂದು ಚೂರು ಆ ಸರ್ವಿಸ್ ರೋಡ್ ಏನೇನು ಮಾಡಿಕೊಟ್ಟಿದ್ದಾರೆ ಅಂತ ಕೇಳಿ. ಮೇಲ್ಗಡೆ ನೋಡಿ, ಮೇಲ್ಗಡೆ ಏನು ಇಷ್ಟು ಗಾಡಿ ವೆಹಿಕಲ್ ಓಡಾಡ್ತವೆ, ಏನು ಬಂದೋಬಸ್ತ್ ಇದೆಯಾ, ಏನು ಕತೆನೋ ಗೊತ್ತಿಲ್ಲ. ಇದು ಯಾವ ಟೈಮ್ ಏನು ಅಂತಲೇ ಗೊತ್ತಿಲ್ಲ ಜನಗಳಿಗೆ. ಅದು ಇದು ಇಲ್ಲ, ಏನೇನು ಕಾಣೋದಿಲ್ಲ ಜನಗಳಿಗೆ. ಆ ಮಟ್ಟಕ್ಕೆ ಮಾಡಿದ್ದಾರೆ ಇವತ್ತು. ಸದ್ಯ ಸರ್ವಿಸ್ ರಸ್ತೆಯ ನಡು ಮಧ್ಯೆ ಇರುವ ವಿದ್ಯುತ್ ಕಂಬ, ರಸ್ತೆಯಲ್ಲಿರುವ ಟ್ರಾನ್ಸ್ಫಾರ್ಮರ್ ಕೂಡಲೇ ತೆರವುಗೊಳಿಸಬೇಕು ಅಥವಾ ಸ್ಥಳಾಂತರಿಸುವಂತೆ ಬೆಸ್ಕಾಂ ಇಲಾಖೆ ಕೂಡಲೇ ಸ್ಪಂದಿಸಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಶ್ರೀಮಂತ್ ಪ್ರಜಾಶಕ್ತಿ ಟಿವಿ, ಶಿರಾ.